so bright. It's hard to breathe, but that's alright. हाय हेलो फ्रेंड्स, वेलकम टू यू कैन चैनल। नान इवत्तु मसाला दोसा मनेले हेग माड्कोंडु तिन्नोदु अंत तोर्सिकोड्तेने, बन्नि नोडोण। नानु बेळग्गे ओंदु 11 गंटे अष्टोत्तिगे इदन्न नेनेसिट्टिद्दे। उद्दिन बेळे तगोंडिद्दीने ओंदु बौल् अष्टु, अदक्के ओंदु स्वल्प कडले बेळे मत्ते मेंते ओंदु स्पून अष्टु हाकिद्दीने। ईग अक्कि सोसैटि अक्कि इदोंदु एरडु लोट तगोंडिद्दीने। अक्किन दोड्ड लोटदल्लि ಇದನ್ನ ಬೆಳಗ್ಗೆನೇ ನೆನಾಕಿಟ್ಟಿದ್ದೆ। ಈಗ ಸಂಜೆ 6 ಗಂಟೆಗೆ ನಾನು ರುಬ್ಕೋತಾ ಇದೀನಿ, ಅಂದ್ರೆ ಒಂದು 7 8 ಅವರ್ಸ್ ನೆನ್ಕೋಬೇಕಾಗುತ್ತೆ, 6 ಟು 7 ಅವರ್ಸ್। ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಸಾಲ್ಟ್ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ। ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದು ಉದ್ದಿನ ಬೇಳೆದು ಮತ್ತೆ ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು, ಎರಡನ್ನು ಮಿಕ್ಸ್ ಮಾಡಿ ಇಟ್ಟಿಟ್ಕೊಳ್ಳೋಣ। ಈಗ ಅಡಿಗೆ ಮಾಡ್ತಾ ಇರ್ತಿರಲ್ಲ ಸಂಜೆ, ಆ ಟೈಮ್ ಅಲ್ಲಿ ಇದನ್ನ ನೀವು ಸ್ಟೌ ಮೇಲೆ ಇಟ್ಕೊಳ್ಳಿ, ಅದು ಬಿಸಿ ತಾಕ್ತಾ ಇರಬೇಕು। ಅದಕ್ಕೆ ಅಂದ್ರೆ ಅದನ್ನೇ ಬಿಸಿ ಗಿಡದಲ್ಲ, ಅದಕ್ಕೆ ಸ್ವಲ್ಪ ಬಿಸಿ ತಾಕ್ತಾ ಇದ್ರೆ ಬೆಳಗ್ಗೆ ಅಷ್ಟೊತ್ತಿಗೆ ಉಪ್ಪಿರುತ್ತದು। ಅದಕ್ಕೆ ನಾವು ಇದನ್ನ ಹಾಕೋದ್ಬೇಡ, ಯಾವುದನ್ನ ಸೋಡಾ ಎಲ್ಲ ಆಡ್ ಮಾಡೋ ನೆಸೆಸಿಟಿ ಇರಲ್ಲ। ಈ ಕಲಸಿದೆ ನೋಡಿ, ಇದನ್ನ ಮುಚ್ಚಿಡ್ತೀನಿ। ಈಗ ನೋಡಿ ಬೆಳಗ್ಗೆ ಎದ್ದು ನೋಡ್ತೀನಿ, ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಉಬ್ಬಿದೆಯಾ। ಸೋಡಾ ಹಾಕೋ ನೆಸೆಸಿಟಿನೇ ಇರೋದಿಲ್ಲ। ಈಗ ದೋಸೆ ಉಯ್ಲಿಕ್ಕೆ ರೆಡಿ ಆಗಿದೆ ಹಿಟ್ಟು। ನೀವು ಅಡಿಗೆ ಮಾಡುವಾಗ ಸ್ಟೌ ಮಾತ್ರ ಪಕ್ಕದಲ್ಲೇ ಇಟ್ಕೊಂಡಿರಿ, ಬಿಸಿಗೇನೆ ಬೆಳಗ್ಗೆ ಹೊತ್ತಿಗೆ ಉಬ್ಬಿಟ್ಟಿರುತ್ತದು, ಸೋಡಾ ಹಾಕೋ ನೆಸೆಸಿಟಿ ಇರಲ್ಲ, ಆಯ್ತಾ। ಈಗ ಅದಕ್ಕಿಂತ ಮುಂಚೆ ಈಗ ಮಸಾಲೆ ದೋಸೆಗೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ, ಖಾರ ಮಸಾಲೆ। ಇಲ್ಲಿ ಮೆಣಸಿನಕಾಯಿ ತಗೊಂಡಿದ್ದೀನಿ, ಬ್ಯಾಡಗಿ ಮೆಣಸಿನಕಾಯಿ ಮತ್ತೆ ಬೆಳ್ಳುಳ್ಳಿ ಖಾರ ಮೆಣಸಿನಕಾಯಿ ಎರಡು ತಗೊಂಡಿದ್ದೀನಿ, ಸ್ವಲ್ಪ ಹುಣಸೆಹಣ್ಣು ಸ್ವಲ್ಪ ಜೀರಿಗೆ ಸ್ವಲ್ಪ ಶುಂಠಿ, ಇದನ್ನ ಹಾಕಿ ಪೇಸ್ಟ್ ಮಾಡ್ಕೊಳ್ಳೋಣ। ಈಗ ಪೇಸ್ಟ್ ಆಗಿದೆ। ಈಗ ಇಲ್ಲಿ ಒಂದು 5 ಆಲೂಗೆಡ್ಡೆ ತಗೊಂಡು ಬೇಯಿಸಿ ಇಟ್ಕೊಂಡಿದ್ದೀನಿ, ಇದನ್ನ ಸಿಪ್ಪೆ ಸುಳ್ದು ಸ್ಮ್ಯಾಶ್ ಮಾಡಿ ಇಟ್ಕೊಳ್ಳೋಣ। ಈಗ ಒಂದು ಕಡೆ ಬಾಣಲಿಗೆ ಆಯಿಲ್ ಹಾಕೊಳ್ಳೋಣ, ಸ್ಲೋ ಫ್ಲೇಮ್ ಅಲ್ಲೇ ಇಟ್ಕೊಳ್ಳಿ ಆಯಿಲ್ ಹಾಕೊಂಡು। ಈಗ ಇದಕ್ಕೆ ಸಾಸಿವೆ ಆಡ್ ಮಾಡೋಣ। ಈಗ ನಾನು ಪಲ್ಯ ರೆಡಿ ಮಾಡ್ಕೊಳ್ಳೋಕೆ ರೆಡಿ ಮಾಡ್ತಾ ಇದೀನಿ ಆಲೂಗೆಡ್ಡೆ ಪಲ್ಯನ। ಮಸಾಲೆ ರೆಡಿ ಆಗಿದೆ, ಈಗ ಆಲೂಗಡ್ಡೆ ಪಲ್ಯನೂ ಮಾಡ್ಕೊಳ್ಳೋಣ। ಸಾಸಿವೆ ಹಾಕಿದೆ, 2 ಸ್ಪೂನು ಉದ್ದಿನ ಬೇಳೆ ಹಾಕೊಳ್ಳೋಣ, 2 ಸ್ಪೂನು ಕಡಲೆಬೇಳೆ ಹಾಕೊಳ್ಳೋಣ। ಈಗ ಇದನ್ನ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಸ್ಲೋ ಫ್ಲೇಮ್ ಅಲ್ಲಿ। ಫ್ರೈ ಆಗಿದೆ, ಇದಕ್ಕೆ ನಾನು ಕರಿ ಲೀವ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ। ಈಗ ಜೊತೆಗೆ ಗ್ರೀನ್ ಚಿಲ್ಲಿ ಆ್ಯಡ್ ಮಾಡಿದೆ। ಈಗ ಗ್ರೀನ್ ಚಿಲ್ಲಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಅದು ಫ್ರೈ ಆದರೆ ಚೆನ್ನಾಗಿ, ಮಕ್ಕಳು ತಿಂದ್ರೂ ಖಾರ ಆಗಲ್ಲ ಎಣ್ಣೆಲೆ ಫ್ರೈ ಆಗಿರೋದ್ರಿಂದ, ಅದಕ್ಕೆ ನೀವು ಯಾವಾಗಲೂ ಸಣ್ಣಗೆ ಹೆಚ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಹುಡುಕಿ ಹುಡುಕಿ ತೆಗೆಯೋಕ್ಕೆ ಕಷ್ಟ ಆಗುತ್ತೆ ಮಕ್ಕಳಿಗೆ। ಅದಕ್ಕೆ ಈರುಳ್ಳಿ ಹಾಕ್ಕೊಳ್ಳಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ। ಈಗ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ ನೋಡಿ, ಫ್ರೈ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಅರಿಶಿಣ ಆ್ಯಡ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು, ಎಷ್ಟು ಪಲ್ಯ ಮಾಡ್ತೀರೋ ನೀವು ಅಷ್ಟು ನೋಡ್ಕೊಳ್ಳಿ, ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ। ಈಗ ಚೆನ್ನಾಗಿ ಮಿಕ್ಸ್ ಕೊಡಿ, ಇದಕ್ಕೆ ಚೆನ್ನಾಗಿ ಮಿಕ್ಸ್ ಆಗಲಿ। ಈಗ ಮಿಕ್ಸ್ ಆಗಿರೋದಕ್ಕೆ ನಾನು ಟೊಮೊಟೊನ ಆ್ಯಡ್ ಮಾಡ್ತಾಯಿದ್ದೀನಿ, ಇಲ್ಲಿ 2 ಟೊಮೊಟೊ ತಗೊಂಡಿದ್ದೀನಿ ನಾನು। ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ಫ್ರೈ ಮಾಡೋಣ ಚೆನ್ನಾಗಿ, ಚೆನ್ನಾಗಿ ಫ್ರೈ ಆಗಲಿ। ಫ್ರೈ ಆಗಿದೆ, ಈಗ ಸ್ವಲ್ಪ ಪೆಪ್ಪರ್ ಪೌಡರನ್ನು ಆ್ಯಡ್ ಮಾಡ್ತಾಯಿದ್ದೀನಿ। ಪೆಪ್ಪರ್ ಪೌಡರ್ ಆ್ಯಡ್ ಮಾಡಿದ್ಮೇಲೆ ನಾನು ಇಲ್ಲಿ ಇದು ಮಾಡಿಟ್ಕೊಂಡಿದ್ನಲ್ಲ, ಸ್ಮ್ಯಾಶ್ ಮಾಡಿಟ್ಕೊಂಡಿದ್ನಲ್ಲ ಆಲೂಗಡ್ಡೆ ಬೇಯಿಸಿ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ। ಆ ಮಸಾಲೆ ಜೊತೆ ಎಲ್ಲ ಮಿಕ್ಸ್ ಆಗಬೇಕು ಅದು ಆಲೂಗಡ್ಡೆ ಬೇಯಲಿಕ್ಕಿಡುವಾಗಲೇ, ನೀವು ಆಲೂಗಡ್ಡೆನ ಸ್ವಲ್ಪ ಸಾಲ್ಟ್ ಹಾಕಿ ಬೇಯಲಿಕ್ಕಿಡಿ, ಅದಕ್ಕೊಂದು ಸ್ವಲ್ಪ ಹಿಡ್ಕೊಂಡಿರುತ್ತೆ। ಈಗ ಕೊತ್ತಂಬರಿ ಸೊಪ್ಪು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಈಗ ಅಷ್ಟೊತ್ತಿಗೆ। ಈಗ ದೋಸೆ ಹಾಕ್ಕೊಳ್ಳೋಣ, ಈಗ ಪಲ್ಯನೂ ರೆಡಿ ಆಗಿದೆ, ಮಸಾಲೆನೂ ರೆಡಿ ಆಗಿದೆ, ದೋಸೆ ಹಾಕ್ಕೊಳ್ತಾ ಇದ್ದೀನಿ। ಸ್ವಲ್ಪ ಆಯಿಲ್ ಹಾಕಿ ಮುಚ್ಚಿಡೋಣ ಒಂದು ಸೆಕೆಂಡು, ಈಗ ಆಗಿದೆ ದೋಸೆ।
ಈಗ ಇದಕ್ಕೆ ನೀವು ಮಸಾಲೆ ಮಾಡಿಟ್ಕೊಂಡಿದ್ದೀರಲ್ಲ ರೆಡ್ ಮಸಾಲ ಅದನ್ನು ದೋಸೆಗೆ ಅಪ್ಲೈ ಮಾಡಿ ನೀಟಾಗಿ ಕ್ಲೀನಾಗೆಲ್ಲ ಸ್ಪ್ರೆಡ್ ಮಾಡಿ ದೋಸೆಗೆ ಹಾಕೋ ಥರ ಕ್ಲೀನಾಗಿ ಸ್ಪ್ರೆಡ್ ಮಾಡಿ ಈಗ ಸ್ಪ್ರೆಡ್ ಮಾಡಿದ್ಮೇಲೆ ಅದಕ್ಕೆ ನೀವು ಪಲ್ಯ ಮಾಡಿಟ್ಕೊಂಡಿದ್ದೀರಲ್ಲ ಆ ಪಲ್ಯನ ಇದ ಮಧ್ಯಕ್ಕೆ ಹಾಕಿ ಸೆಂಟರಿಗೆ ಹಾಕಿ ಅದನ್ನು ಫೋಲ್ಡ್ ಮಾಡಬೇಕಾಗತ್ತೆ ಈ ಹೋಟೆಲಲ್ಲೆಲ್ಲ ಹೀಗೆ ಮಾಡೋದು ಹಾಗೆ ನಾವು ಮನೆಯಲ್ಲೇ ಇದೇ ಥರ ಮಾಡಿಕೊಂಡ್ರೆ ಹೋಟೆಲಿಗೆ ಹೋಗೋ ನೆಸೆಸಿಟಿ ಇರಲ್ಲ ಈ ಕೊರೋನಾ ಟೈಮಲ್ಲಂತೂ ಹೋಟೆಲಿಗೆ ಹೋಗೋಕ್ಕೆ ಆಗೋದಿಲ್ಲ ಅದನ್ನೇ ಮನೇಲಿ ಮಾಡ್ಕೊಂಡು ತಿಂದರೆ ಎಷ್ಟು ರುಚಿಯಾಗಿರುತ್ತೆ ಈಗ ಇದಕ್ಕೆ ನಾನು ಸ್ವಲ್ಪ ಲೈಟಾಗಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ ಪಲ್ಯ ಇದ್ರೂ ಚಟ್ನಿ ಕೇಳ್ತಾರೆ ಅದಕ್ಕೋಸ್ಕರ ಒಂದು ಕೊತ್ತಂಬರಿ ಸೊಪ್ಪು ಚೂರು ಹುಣಸೆಹಣ್ಣು ಒಂದು ಬೆಳ್ಳುಳ್ಳಿ ಒಂದು ಮೂರು ಮೆಣಸಿನಕಾಯಿ ಹಾಕ್ಕೊಂಡಿದ್ದೀನಿ ಈಗ ಕಾಯಿ ಆ್ಯಡ್ ಮಾಡ್ತಾ ಇದ್ದೀನಿ ಸ್ವಲ್ಪ ಕಾಯಿನ ಆ್ಯಡ್ ಮಾಡಿ ಇದಕ್ಕೆ ಸ್ವಲ್ಪ ಹುರುಗಡ್ಡೆ ಹಾಕ್ಕೊಳ್ಳೋಣ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ ಸ್ವಲ್ಪ ಹುರುಗಡ್ಡೆ ಆ್ಯಡ್ ಮಾಡೋಣ ಸ್ವಲ್ಪ ತಿಕ್ನೆಸ್ಸು ಮತ್ತು ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ ಹುರುಗಡ್ಡೆ ಹಾಕ್ಕೊಳ್ತೀವಿ ಈಗ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡ್ವಿ ಚಟ್ನಿ ರೆಡಿ ಆಯಿತು ತಿಂಡಿನೂ ರೆಡಿ ಆಯಿತು ಸವಿಲಿಕ್ಕೆ ನೀವು ಒಮ್ಮೆ ಮನೆಯಲ್ಲಿ ಇದನ್ನು ರೆಸಿಪಿನ ಟ್ರೈ ಮಾಡಿ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಹೇಗೆ ಬಂತು ಅಂತ ತಿಳಿಸಿಕೊಡಿ ಹಾಗೆ ಇವತ್ತಿನ ನನ್ನ ಮಸಾಲೆ ದೋಸೆ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ ಟಾಟಾ ಬಾಯ್ ಬಾಯ್ ಟೇಕ್ ಕೇರ್ ಸ್ಟೇ ಹೋಮ್ ಸ್ಟೇ ಸೇಫ್.